ಆತ್ಮೀಯ. ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮ ಎಮ್ಮ ಅಥವಾ ಮಲ್ಲಪ್ಪ ಶಿವಸಾರ. ವಿಶೇಷವಾಗಿ ಬಿ ಜೆ ಪಿ ಸ್ವಲ್ಪ ಸೇಮ್ ತೊಗೊಳ್ಬೇಕಿತ್ತೇನೋ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ ರಾಜಕೀಯ ವಲಯದಲ್ಲಿ. ಯಾಕಂದರೆ ಈಗ ನಿಧಾನಕ್ಕೆ ಕಾಂಗ್ರೆಸ್ ಇದ್ದಂಥದ್ದು ಅದರಲ್ಲೂ ಮುಡಾದಿಂದಾಗ ಯಾವುದೋ ನಿರ್ಧಾರ ಬಿಡ್ಬೋದು. ಆದರೆ ಇಲ್ಲಿ ಬಿ ಜೆ ಪಿ ಮತ್ತು ಬಿ ಜೆ ಪಿ ನಾಯಕರು, ಅದರಲ್ಲೂ ಮುಖ್ಯವಾಗಿ ರಮೇಶ್ ಜಾರಕಿಹೊಳಿ ಅವರು ಮತ್ತು ಯತ್ನಾಳ್ರಂಥವರು, ಇವರೆಲ್ಲರೂ ಇವತ್ತು ಸ್ವಲ್ಪ ನೋವು ವಹಿಸ್ಬೇಕಾಗಿತ್ತೇನೋ ಬಿ ಜೆ ಪಿ ದೃಷ್ಟಿಯಿಂದ ಅಂತವ್ರು ಅನ್ನಿಸ್ತದೆ. ಬಟ್ ಆದರೂ ಅವರ ದೃಷ್ಟಿಕೋನ ಅವ್ರ ರಾಜಕೀಯ ಅವ್ರಿಗೆ ಬಿಟ್ಟು ಈಗ ಅವ್ರು ಅನ್ನೋದು ಮಾತುಗಳ ಮೇಲೆ ಒಂದಿಷ್ಟು ಚರ್ಚೆ. ಮೊದಲನೇದಾಗೆ ಏನಪ್ಪ ಅಂದ್ರೆ ವಿಜೇಂದ್ರ ಇನ್ನು ಜೂನಿಯರ್ ಅವರನ್ನು ರಾಜ್ಯಗಳ ಅಧ್ಯಕ್ಷರೆಂದು ಒಪ್ಪಿಕೊಳ್ಳುವುದಿಲ್ಲ. ಅವರಿಂದಲೇ ಬಿ ಜೆ ಪಿಗೆ ಭ್ರಷ್ಟಾಚಾರದ ಕಳಂಕ ಅಂಟಿಕೊಂಡಿದೆ ಅಂತೇಳಿ ನಮ್ಮ ಶಾಸಕರಾದಂಥ ರಮೇಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಈಗಾಗಲೇ ಕೊಟ್ಬಿಟ್ಟಿದ್ದಾರೆ ವಿಜೇಂದ್ರ ಅವರು. ಏನು ಹೇಳ್ತಾರೆ ವಿಜೇಂದ್ರ ಅವರು ಅಂತಂದರೆ, ಬಿ ಜೆ ಪಿ ರಾಜ್ಯಗಳದ ಅಧ್ಯಕ್ಷನಾಗಿ ಸರ್ಕಾರದ ವಿರುದ್ಧ ಕಳೆದ 3 ತಿಂಗಳಿಂದ ಹೋರಾಟ ಮಾಡಿ ಇಡೀ ಆಡಳಿತ ಯಂತ್ರವನ್ನು ಒಂಟಿ ಕಾಲಲ್ಲಿ ನಿಲ್ಲಿಸಿದ್ದೇನೆ, ಅದು ನನಗೆ ತೃಪ್ತಿ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಜೊತೆ ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ, ವಾಲ್ಮೀಕಿ ನಿಗಮದಲ್ಲಿನ ಹಗರಣ ವಿರೋಧಿಸಿ ಬಳ್ಳಾರಿಗೆ ಪಾದಯಾತ್ರೆ ಹಮ್ಮಿಕೊಳ್ಳುವ ಬಗ್ಗೆ ನನಗೆ ಯಾವುದೇ ಮಾಹಿತಿ ಇಲ್ಲ, ಸದ್ಯ ನಮ್ಮ ಆದ್ಯತೆ ಪಕ್ಷದ ಸದಸ್ಯತ್ವ ಅಭಿಯಾನದ ಕಡೆ. ಎರಡು ಮಾತನ್ನು ಹೇಳ್ತಾ ಇದ್ದಾರೆ, ಭಾಳ ಸೇಮಿಂದ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಮೊದಲಿನಿಂದಲೂ ಒಂದು ರೀತಿಯಿಂದ ತಮ್ಮ ಮಾತುಗಳನ್ನು ಓಪನ್ ಆಗಿ ಮಾತಾಡುವಂತಹ ಯಾವುದೇ ಬಿಡಿ ಮತ್ತೆ ಯಾವುದಕ್ಕೂ ಬಲಿಯಾಗದೆ ತನಗನಿಸಿದ್ದು ನೇರವಾಗಿ ಹೇಳುತ್ತಿರುವಂತ ಹೇಳುವ ರಮೇಶ್ ಅವರು ಮಾತ್ರ ಈ ಮಾತನ್ನು ಹೇಳಿ ಈ ಬಿ ಜೆ ಪಿಗೆ ಭ್ರಷ್ಟ ಎಂಬ ಲೇಬಲ್ ತಂದಿದ್ದೇ ವಿಜೇಂದ್ರ ಅನ್ನುವಂಗೆ ಮಾತಾಡಿದ್ದಾರೆ. ವಿಜೇಂದ್ರಿಂದ ಬಿ ಜೆ ಪಿ ಭ್ರಷ್ಟಾಚಾರದ ಆರೋಪ ಅಂತ ಅದು ಚರ್ಚಾ ವಿಷಯ ನೋಡೋಣ ನಂತರದಲ್ಲ. ಆದರೆ ಇದರಿಂದಾಗಿ ಮತ್ತಷ್ಟು ಏನಪ್ಪ ಅಂತಂದ್ರೆ ಗೊಂದಲಗಳು ಅಥವಾ ಒಂದು ಏನಪ್ಪ ಅಂದರೆ ಬಿ ಜೆ ಪಿಗೆ ಹಿನ್ನಡೆ ಆಗುವಂಥ ಎಲ್ಲ ಸಾಧ್ಯತೆಗಳು ಇದ್ರಾಗ ಮೂಡಿ ಬರ್ತಾ ಇದ್ದವು. ಯಾಕಪ್ಪ ಅಂತಂದರೆ ಇದು ಅತ್ಯಂತ ಮಹತ್ವದ ಸಮಯ ಅಥವಾ ಒಂದು ಇದೊಂದು ಏನಪ್ಪ ಅಂತಂದರೆ ಇದೊಂದು ಬಿ ಜೆ ಪಿಗೆ ಪರೀಕ್ಷಾ ಕಾಲ. ಯಾಕಂದರೆ ಇದು ಗೆಲ್ಲಬೇಕಾಗಿದೆ, ಅದರಲ್ಲೂ ಕಾಂಗ್ರೆಸ್ ಭಾಳ ಬಲಿಷ್ಠವಾಗಿ ಬೆಳೀತಾ ಇದೆ ದಿನದಿನಕ್ಕೆ. ಸಪೋಸ್ ಏನಾದರೂ ನಮ್ಮ ಸಿದ್ದರಾಮಯ್ಯನವರು ಈ ಮುಡಾದಿಂದ ಹೊರಗೆ ಬಂದರೆ ಇನ್ನೂ ಎತ್ತರಕ್ಕೆ ಬೆಳೀತಾರೆ ಅವರು, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಜೊತೆ ಕೈಯ ಅಧಿಕಾರದ 21 ಏನಪ್ಪ ಅಂತ ಹಗರಣಗಳ ಪಟ್ಟಿಯನ್ನು ಮಾಡಿದ್ದಾರೆ, ಅದನ್ನೆಲ್ಲ ಎರಡುವರೆಗೆ ತನಿಖೆಗೆ ಹಾಕೋದಕ್ಕೆ ಮುಂದಾಗಿದ್ದಾರೆ. ಹೀಗಾಗಿ ಬಿ ಜೆ ಪಿಗೆ ಒಂದು ದೊಡ್ಡ ಏನಪ್ಪ ಅಂದರೆ ಎದುರಾಳಿ ಇವತ್ತು ಬಂದು ನಿಂತಿದ್ದಾರೆ. ಇಂಥ ಸಂದರ್ಭದಲ್ಲಿ ಪಕ್ಷದಲ್ಲಿನ ಈ ಒಂದು ಎದುರಾಳಿಗಳು ಎದುರಾಗಿ ನಿಂತಿದ್ದು ಪಕ್ಷಕ್ಕೆ ಲಾಭೋ ಹಾನಿನೋ. ಆದರೆ ಇನ್ನೊಂದು ಮಾತು ನಾವು ಮತ್ತೊಂದು ಮಾತು ಹೇಳಲೇಬೇಕಾಗ್ತದೆ ಏನಪ್ಪ ಅಂತಂದ್ರೆ, ಇವತ್ತು ರಮೇಶ್ ಅವ್ರಿಗೆ ಆಗಿರ್ಬೋದು, ಎತ್ತರ ಅವ್ರಿಗೆ ಆಗಿರ್ಬೋದು, ಇನ್ನುಳಿದ ಲಿಂಬಾವಳಿ ಅವ್ರಿಗೆ ಆಗಿರ್ಬೋದು, ಮತ್ತು ಇನ್ನುಳಿದ ಎಲ್ಲ ನಾಯಕರಿಗೂ ಆಗಿರ್ಬೋದು, ಅವ್ರಿಗೆಲ್ಲರೂ ಇನ್ನೊಂದು ರೀತಿಯಿಂದ ಏನಪ್ಪ ಅಂದರೆ ಅವರು ಅಳಿವು ಉಳಿನ ಪ್ರಶ್ನೆ. ಯಾಕೆಂತಂದ್ರೆ ಸಪೋಸ್ ಏನಾದರೂ ಈಗ ನಮ್ಮ ಯಡಿಯೂರಪ್ಪನವ್ರ ಮಗ ವಿಜೇಂದ್ರ ಅವ್ರನ್ನ ಒಪ್ಪಿಕೊಂಡು ಹೋದ್ರೆ ಯಡಿಯೂರಪ್ಪನ ಕುಟುಂಬನೇ ಇನ್ನು ಮುಂದುವರಿತದೆ, ಉಳಿದವ್ರು ಎಳೆಯಲು ಅವಕಾಶ ಇಲ್ಲ. ಬಿ ಜೆ ಪಿಯಿಂದ ಇನ್ನುಳಿದ ಯಾರು ಮುಖ್ಯಮಂತ್ರಿ ಆಗುವಂಥ ಪ್ರಮುಖ ಹುದ್ದೆಗಳು ಪಡೆಯುವಂಥ ಅವಕಾಶ ಯಾರಿಗಿಲ್ಲ ಬಿ ಜೆ ಪಿಯಿಂದ ಅನ್ನೋದು ಸ್ಪಷ್ಟ ಆಗ್ತಾ ಹೋಗ್ತದೆ. ಹೀಗಾಗಿ ಈ ನೆಲೆಯಲ್ಲೇ ಇವತ್ತು ರಮೇಶ್ ಅವ್ರು ಮಾತಾಡಿದ್ದಾಗಿರ್ಬೋದು, ಯತ್ನಳ ಅವ್ರು ಮಾತಾಡ್ತಾ ಇರೋದು, ವಿರೋಧ ಮಾಡ್ತಾ ಇರೋದಾಗಿರ್ಬೋದು, ಸಿ ಟಿ ರವಿ ಅವ್ರು ಮಾಡ್ತಾ ಇರೋದಾಗಿರ್ಬೋದು, ಬೆಲ್ಲದವ್ರು ಮಾಡ್ತಾ ಇರೋದಾಗಿರ್ಬೋದು, ಇವರೆಲ್ಲರ ಈ ತಲೆಯಲ್ಲಿರೋದು ಏನಪ್ಪ ಅಂದ್ರೆ ಈ ಮಣಿತನ ಯಾಕಂದ್ರೆ ಇನ್ನೂ ಸಣ್ಣವ್ರು ಇದ್ದಾರೆ ಆ ಮಾತು ಸತ್ಯದ ರಮೇಶ್ ಅವ್ರು ಹೇಳಿದ್ರಲ್ಲ ಅವ್ರಿಗೆ ನಾವು ಹೆಂಗಿರೋದಪ್ಪ ಅನ್ನುವಂಥ ಮಹತ್ವ ಅದ. ಜೊತೆಗೆ ಭ್ರಷ್ಟ ಅನ್ನೋದು ಮಾತು ಮಾತಾಡಿದ್ದಾರೆ, ಅದು ಯಾವುದಷ್ಟು ಏನು ಗೊತ್ತಿಲ್ಲ, ಅವರೆಲ್ಲ ಉತ್ತರ ಆಗುತ್ತೆ. ಇಲ್ಲಿ ಇಡೀ ಎಲ್ಲ ಪಕ್ಷಗಳು ಈ ರಾಜ್ಯದಲ್ಲೇ ಭ್ರಷ್ಟ ಇದ್ದಾವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅದ್ರ ಬಗ್ಗೆ ಈಗಾಗಲೇ ಬಿ ಜೆ ಪಿ ಅವರು 40% 50% ಅವ್ರನ್ನ ಆರೋಪ ಮಾಡ್ತಾರೆ, ಕಾಂಗ್ರೆಸ್ ಇವ್ರ ಮೇಲೆ ಆರೋಪ ಮಾಡ್ತಾರೆ, ಅನೇಕ ಘಟನೆಗಳು ಹೊರಗೆ ಬರ್ತಾ ಇದ್ದಾವೆ, ಹಾಗೆ ಅವರೇ ತೋರಿಸ್ಕೊಳ್ತಾ ಇದ್ದಾರೆ. ಏನಪ್ಪ ಅಂತಂದ್ರೆ ಈ ಒಂದು ನಗ್ನ ಸತ್ಯಗಳನ್ನು ಇಂಥ ಸಂದರ್ಭದಲ್ಲೇ ಇನ್ನು ಮತ್ತಷ್ಟು ಇದು ಏನಾಗಿಬಿಡಿದಪ್ಪ ಅಂತಂದರೆ ವಿಜೇಂದ್ರ ಅವರಿಗೂ ಸಹಿತ ಇದು ಅಳಿ ಉಳಿನ ಪ್ರಶ್ನೆ, ಯಡಿಯೂರಪ್ಪನವ್ರಿಗೂ ಅಳಿ ಉಳಿನ ಪ್ರಶ್ನೆ. ಯಾಕಂದರೆ ತನ್ನ ನಂತರದಲ್ಲೇ ತನ್ನ ಮಗನನ್ನು ತರಬೇಕು, ತನ್ನ ಸಂತತಿ ಮುಂದೆ ಬರಬೇಕು ಅನ್ನೋದು ಎಲ್ಲ ತಂದಿದ್ದಾಗಳ ಆಶನೆ ಇಲ್ಲಂತಲ್ಲ, ಇದನ್ನು ಅಲ್ಲಗಳಿಕ್ಕೂ ಆಗೋದಿಲ್ಲ. ಎಂಥ ವ್ಯಕ್ತಿ ಇದ್ದಾರೆ ಅಂದರೆ ಒಳಗೆ ಒಂದು ಕಡೆ ಎಲ್ಲೋ ಮೂಲಲ್ಲಿ ಇದ್ದೇ ಇರುತ್ತೆ, ನಮ್ಮ ಮಕ್ಕಳು ಬೆಳೆಯಲಿಪ್ಪ, ನಮ್ಮ ಮಕ್ಕಳಿಗೆ ಒಂದು ಭವಿಷ್ಯ ಬರಲಿದೆ, ಇದೆಲ್ಲರಲ್ಲೂ ಅದ. ಈವನ್ ನಮ್ಮ ಈ ರಮೇಶ್ ಅವರಲ್ಲಿರ್ಬೋದು, ಎತ್ತಳವರಲ್ಲಿರ್ಬೋದು, ನಮ್ಮ ಯಡಿಯೂರಪ್ಪನಲ್ಲಿರ್ಬೋದು, ಏ ನಮ್ಮ ಮಕ್ಕಳು ನಮ್ಮವ್ರಿಗೆ ಬರಬೇಕು ಅನ್ನೋದು, ಏನು ತಪ್ಪಲ್ಲದು. ಆದರೆ ರಾಜಕೀಯ ವಿಷಯಕ್ಕೆ ಬಂದಾಗ, ಆಡಳಿತ ವಿಷಯಕ್ಕೆ ಬಂದಾಗ ಅದು ನೋಡೋದಷ್ಟು ತಪ್ಪಾಯ್ಕಂತ. ಆದರೆ ಈ ದೇಶದ ಸ್ಥಿತಿ ಮತ್ತು ಹೆಂಗಾಗಿದೆಪ್ಪ ಅಂದರೆ ಅದನ್ನೆಲ್ಲ ಹೊತ್ಕೊಂಡು ಹೋಗುವಂಥ ಪರಿಸ್ಥಿತಿ ಎಲ್ಲರೂ ಅನುಭವಿಸ್ಬೇಕಾಗಿದೆ. ಇದನ್ನು
ಯಾಕಂದ್ರೆ ಜನಸಾಮಾನ್ಯರಿಗಂತೂ ಇವತ್ತಿನ ಚುನಾವಣೆಗಳನ್ನು ಎದುರಿಸಿ ಗೆಲ್ಲುವ ಶಕ್ತಿ ಇಲ್ಲ, ಆ ಪ್ರಮಾಣದ ಆರ್ಥಿಕ ಭದ್ರತೆ ಇಲ್ಲ, ಮತ್ತು ಚುನಾವಣೆಗಳಲ್ಲಿ ಇನ್ನೇನು ಆಗ್ತವೆ ಏನಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಹೀಗಾಗಿ ಈ ಕುಟುಂಬ ರಾಜಕೀಯ ಅಂತೂ ಇದಕ್ಕೆ ಈಗ ಇವತ್ತೆಂಟಿಂದ ಶಾಪಗಳಿವೆಲ್ಲ. ಆದರೆ ಇದೆಲ್ಲನೂ ನಾವು ಇವತ್ತೆಲ್ಲ ಜನಸಾಮಾನ್ಯರು ಒಗ್ಗಿಕೊಂಡು ಹೋಗಬೇಕಾಗಿದೆ. ಅದೇ ಕಾಲಕ್ಕೆ ವಿಜಯೇಂದ್ರ ನಾವು ಈಗೇನಪ್ಪ ಅಂದರೆ ಇದಕ್ಕೆ ಸೀಮಿತ ಆಗುವಂಥ ಪ್ರಸಂಗ ಅಲ್ಲ. ವಿಜಯೇಂದ್ರ ಮತ್ತು ರಮೇಶ್ ಜಾರಕಿಹೊಳಿ ನೆಲೆಗಟ್ಟಿದ್ದಾರೆ. ಒಂದು ರಮೇಶ್ ಅವರಿಗಾದ್ರು ಎತ್ತರ ಅವರಿಗಾದ್ರು ವಿಜೇಂದ್ರ ಅವ್ರನ್ನ ಬಿಟ್ಟರೆ ಈಗ ಅವ್ರಿಗೆ ಕೈ ಸಿಗುವುದಿಲ್ಲ ಅನ್ನುವಂಥ ಪ್ರಾಮಾಣಿಕವಾದ ಅಭಿಪ್ರಾಯವನ್ನು ಮೂಡೋದು. ಯಾಕಂದ್ರೆ ಸಪೋಸ್ ಏನಾದರೂ ಇವತ್ತು ಅದನ್ನೊಂದು ಮಾತಾಡಿದ್ದಾರೆ ರಮೇಶ್ ಅವರು ಏನಪ್ಪ ಅಂದ್ರೆ ನಿನ್ನೆ ಒಂದು ಇಂಟರ್ವ್ಯೂದಲ್ಲಿ ಒಂದೇಳೆ ಸಾಮೂಹಿಕ ನಾಯಕತ್ವ ಕೊಟ್ಟರೆ ನಾವು 130 ಒಂದು 140 ಗೆದ್ಕೊಂಡು ಬರ್ತೀವಿ ಅನ್ನೋಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇರ್ಬೋದು ನಿಲ್ಲಂತಲ್ಲ, ಸಾಮೂಹಿಕ ನಾಯಕತ್ವ ಆದ್ರೆ ಬರೋ ಸಾಧ್ಯತೆಗಳಿದ್ದಾವೆ. ಅದು ಸಾಮೂಹಿಕ ನಾಯಕತ್ವಕ್ಕೆ ಇಲ್ಲಿ ಅಡಚಣೆಗಳು ಸಾಕಷ್ಟು ಇದ್ದಾವೆ. ಈಗ ವಿಜೇಂದ್ರ ಅಂದರೆ ಯಡಿಯೂರಪ್ಪ, ಯಡಿಯೂರಪ್ಪ ಅಂದರೆ ಏನು, ವಿಜೇಂದ್ರ ಅಂದ್ರೆ ಏನು, ಇಬ್ಬರು ಒಂದವರು, ಒಂದಿನ ಅನ್ನೋದು ಎರಡು ಮುಖಗಳು. ಮತ್ತು ಯಡಿಯೂರಪ್ಪನವ್ರಿಗೆ ಯಾವುದೇ ಪ್ರಸಂಗದಲ್ಲಿ ವಿಜೇಂದ್ರನ ಶತಾಯಗತ ಈ ರಾಜ್ಯದ ಲೀಡರ್ ಆಗಿ ಮತ್ತು ಜೊತೆಗೆ ಅನಿವಾರ್ಯ ಆದರೆ ಅದು ಅನಿವಾರ್ಯ ಪ್ರಸಂಗ ಸೃಷ್ಟಿ ಮಾಡುವ ಶಕ್ತಿನೂ ಅವ್ರಿಗೆ ಅದ. ಯಾಕಪ್ಪ ಅಂದರೆ ಅವರು ಅವ್ರ ಅನುಭವ ಜೊತೆಗೆ ಲಿಂಗಾಯತ್ ಲಾಬಿಯ ಮೇಲಿದ್ದಂತ ಒಂದು ಹೇಳ್ತ ಲಿಂಗಾಯತ್ ಜನ ಇವರನ್ನ ಭಾಳ ವಿಶ್ವಾಸ ನೋಡೋದ್ರಿಂದಾಗ ಮತ್ತು ಇನ್ನುಳಿದ ಜಾತಿಗಳನ್ನು ಸಹಿತ ವಿಶ್ವಾಸ ತೆಗೆದುಕೊಂಡು ಹೋಗುವ ಸಾಧ್ಯತೆಗಳು ಇರೋದ್ರಿಂದಾಗ ಈ ಒಂದೆಲ್ಲ ನೆರವಿನಲ್ಲಿ ಒಂದು BJP ಅವ್ರನ್ನ ಕರ್ನಾಟಕ BJPಯಲ್ಲಿ ಅವ್ರನ್ನ ಒಬ್ಬ ವಾಜಪೇಯಿ ಅನ್ನೋರಂಗೆ ನೋಡ್ತಾ ಇರ್ತಾರಿಲ್ಲ. ಯಾಕಂದರೆ ಇವತ್ತಿನವ್ರಿಗೆ ಹಂಗಾದರೆ ವಾಜಪೇಯಿ ಅವ್ರ ಸಹಿತ ಯಾರಿಗೂ ವಿರೋಧ ಮಾಡ್ತಾ ಇರಲಿಲ್ಲ, ತನ್ನ ಸ್ಥಾನ ಬೆಳೆಯುವಂಥದ್ದಿತ್ತು. ಬಟ್ ಅವರಲ್ಲಿ ಏನಿತ್ತಪ್ಪ ಅಂದ್ರೆ ಮದುವೆ ಆಗದೆ ಹೋಗಿದ್ದರಿಂದಾಗೆ ಅವ್ರು ಸಂತೃಪ್ತಿ ಇರಲಿಲ್ಲ. ಹೀಗಾಗಿ ಅವರಿದ್ದವ್ರು ಯಾರೂ ಆಗಿಲ್ಲಪ್ಪ, ಚಲೋ ಆಗಲಿ ಅನ್ನೋಂಥ ವಿಶ್ವಾಸ ಇತ್ತು ಅವ್ರಿಗೆ. ಮತ್ತು ಅದೇ ರೀತಿಯಾಗಿ ಇನ್ನುಳಿದ್ರೆ ಇರಬೇಕಂತಿಲ್ಲ. ಬಟ್ ಕರ್ನಾಟಕ ಮಟ್ಟಿಗೆ ಲಿಂಗಾಯತರು ಜೊತೆಗೆ ಒಂದಿಷ್ಟು ಏನಪ್ಪ ಅಂದರೆ ಪ್ರಬುದ್ಧವಾಗಿ ತಮ್ಮ ವರ್ತನೆ ಮಾಡೋದ್ರ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಅಂತ ಅದು ಮಾತು ಬರೋದ್ರಲ್ಲಿ ಎಲ್ಲರೂ ಹೊಂದಾಣಿಕೆ ರಾಜಕಾರಣ ಮಾಡೇ ಮಾಡ್ತಾ ಇರ್ತಾರೆ. ಒಂದು ಕಾಲಕ್ಕೆ ಒಬ್ಬರನ್ನು ಬೈತಾ ಇರ್ತಾರೆ, ಇನ್ನೊಂದು ಕಲ್ಪ ಕೂಡ್ತಾ ಇರ್ತಾರೆ, ಇನ್ನೂ ನಡೀತಾ ಇರ್ತಾವೆ. ಆದರೆ ಯಡಿಯೂರಪ್ಪನವರು ಅವ್ರಿಗೆ ಇದು ಆಗಿರುವುದಿಲ್ಲ ಅಂತಲ್ಲ, ಜೈಲು ಕಂಡು ಬಂದಿರ್ಬೋದು. ಇವತ್ತು ಜೈಲಪ್ಪ ಅಂತಂದರೆ ಇವತ್ತು ರಾಜಕಾರಣಿಗಳು ಏನಪ್ಪ ಅಂದ್ರೆ ಕೃಷ್ಣನ ಜೈಲದಾಗಿದ್ದು ಬಂದಂಥ ಇದ್ದಾನೆ, ನಮ್ದೇನಪ್ಪ ಕೃಷ್ಣ ಜೈಲು ಹುಟ್ಟಿದ ನಮ್ಮದು ಆಗುವುದು ಅನ್ನೋಷ್ಟು ಮಟ್ಟಿಗೆ ಮಾತಾಡ್ತಾ ಇರ್ತಾರೆ. ಹೀಗಾಗಿ ಈ ಸಂದರ್ಭದಲ್ಲಿ ರಮೇಶ್ ಅವ್ರಿಗೆ ಮಾತು ಏನಪ್ಪ ಅಂತಂದ್ರೆ ವಿಜೇಂದ್ರ ಚಾಲೆಂಜ್ ಆಗ್ತದನು. ವಿಜೇಂದ್ರ ಅವ್ರನ್ನ ಈ ಚಾಲೆಂಜನ್ನು ಎದುರಿಸಿ ತಾವು ಉಳಿಯುವಂಥ ಮತ್ತು ಉಳಿಯುವಂಥ ಪ್ರಯತ್ನ ನಿಶ್ಚಿತವಾಗಿ ಮಾಡ್ತಾರೆ. ಯಾಕಂದ್ರೆ ಅವ್ರನ್ನ ಅನೇಕ ಅವ್ರ ಬೆಂಬಲಗಳಿರುವಂಥ ಜನ ಇದ್ದಾರೆ. ಯಾಕಂತಂದ್ರೆ ಈ ಒಂದು ಲಿಂಗಾಯತ್ ಲಾಬಿಯಲ್ಲಿ ದುಡ್ಡಿನ ಬಲದ ಬಗ್ಗೆ ಏನು ಚಿಂತೆ ಇಲ್ಲ ಅವ್ರಿಗೆ, ದುಡ್ಡು ಖರ್ಚು ಮಾಡುವಂಥದ್ದು ಮತ್ತೇನಾಯಿತು, ಮತ್ತು ಸೆಂಟ್ರಲ್ನಲ್ಲೂ ಸಹಿತ ಅವ್ರಿಗೆ ಬೇಕಾದ ಜನರು ಇಟ್ಕೊಂಡಿದ್ದಾರೆ. ಕೇವಲ ತಮ್ಮ ಬಲದಷ್ಟೇ ಅಲ್ಲ, ಅನೇಕರು ಅವ್ರಿಗೆ ಬೆಂಬಲ ಗೆದ್ದಾರೆ ಇಲ್ಲೇ ಕರ್ನಾಟಕದಲ್ಲೇ ಆಯಿತು, ಇನ್ನೂರು ಕಡೆಯಲ್ಲೇ ಆಯಿತು. ಒಬ್ಬ ಮಾಸ್ ಲೀಡರ್ ಇರೋದ್ರಿಂದಾಗ ತಮ್ಮ ನಂತರ ತಮ್ಮ ಮಗನ ತರುವಂಥ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ವಿಜೇಂದ್ರ ಅವರಿಗೆ ಇವತ್ತು ದೊಡ್ಡ ಆತಂಕ ಏನಪ್ಪ ಅಂತಂದರೆ ಎತ್ತಾಳ ಮತ್ತು ಜೊತೆಗೆ ರಮೇಶ್ ಜಾರಕಿಹೊಳಿ ಅವರು. ಯಾಕೆ ರಮೇಶ್ ಅವರು ಸಹಿತ ಅವ್ರು ಸರಿಯೋ ತಪ್ಪೋ ಆ ಮಾತು ಬೇರೆ, ಅವರು ಒಬ್ಬರು ಇವತ್ತು ಬೆಳೆದು ನಿಂತಂಥ ಒಬ್ಬ ನಾಯಕರು ಅಂತ, ಅದರಲ್ಲೂ ಹಿಂದುಳಿದ ಅಹಿಂದ ಮೂಮೆಂಟ್ ಜೊತೆಗೆ ಅವ್ರ ಸಹೋದರ ಹತ್ತು ಎಲ್ಲರ ಹತ್ತು ಇರೋದರಿಂದಾಗಿ ಅವರನ್ನ ಈ BJPಯಲ್ಲಿ ಸಹಿತ ಅವ್ರು ನಗಣ್ಣಾಗಿ ಮಾಡೋದು ತೊಡಗಿಲ್ಲ. ಜೊತೆಗೆ ಇನ್ನೊಂದು ಜನ ಜನನೂ ಕುಡ್ಕೊಂಡಿದ್ದಾರೆ ಅವ್ರ ಹಿಂದೆ, ಶಿಕ್ಕಿ ರವಿ ಜೊತೆಗೆ ಬೆಲ್ಲದವರು, ಬೆಲ್ಲ ಜೊತೆಗೆ ನಮ್ಮ ಅರವಿಂದ ಎಂಬವಳಿ ಅವರು ಇವರೆಲ್ಲರೂ ಕುಡ್ಕೊಂಡಿದ್ದಾರೆ. ಇವತ್ತು ಹಿಂದುಳಿದವರು, ಅದರ ಒಕ್ಕಲಿಗರು ಇಂಥೆಲ್ಲ ಕುಡ್ಕೊಂಡಿದ್ದಾರೆ. ಅವರೆಲ್ಲ ಕುಡ್ಕೊಂಡು ಇವತ್ತು ಯಡಿಯೂರಪ್ಪನವ್ರನ್ನ ತಡಿಬೇಕಾಗಿದ್ರೆ ಅವ್ರ ಮಗನ ತಡಿಬೇಕು ಅಂತ ಮೊದಲು ಹೇಳೋ ಒಂದು ಯಡಿಯೂರಪ್ಪ ಬಗ್ಗೆ ನಮ್ಗೆ ಗೌರವ ಅದ, ಆದರೆ ಇವ್ರ ಬಗ್ಗೆ ಇಲ್ಲ ಅನ್ನುವಂಥದ್ದು. ಮತ್ತು ಯಡಿಯೂರಪ್ಪನ ಬೇಕಾದ ಸಲಹೆ ತೊಗೊಳ್ಳಿಕ್ಕೆ ಅವ್ರ ಮನೆಗೆ ಹೋಗಿ ಬರ್ತೀವಿ ಅಂತನ್ನುವಂಥದ್ದು ಆ ಹೇಳುವ ಸಹಿತ ಬಹಳ ಮಹತ್ವಪೂರ್ಣವಾದ ವಿಷಯ ಏನಪ್ಪ ಅಂದ್ರೆ ಮನೆಗೆ ಹೋಗಿ ಬರ್ತೀವಿ ಅಂತ ಅಂದರೆ ಅವ್ರನ್ನ ಮನೆಗೆ ಕಳಿಸುವಂಥ ವಿಚಾರವನ್ನು ಅವ್ರು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ಕುಟುಂಬದ ರಾಜಕೀಯವನ್ನು ನಾವು ವಿರೋಧ ಮಾಡ್ತೀವಿ ಅನ್ನೋದು ಸ್ಪಷ್ಟ ಸಂದೇಶನ ಕಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ಇದಕ್ಕೆ ಉತ್ತರ ಕೊಡಬೇಕಾದವರು ವಿಜೇಂದ್ರ ಅವರು ಈಗಾಗಲೇ ಕೊಟ್ಟಿದ್ದಾರೆ, ಕೊಡುವಲ್ಲಿ ಸಹಿತ ಭಾಳ ಸ್ಪಷ್ಟವಾಗಿಯೂ ಹೇಳ್ಕೊಂಡಿದ್ದಾರೆ ಅವರು. ನಾವೇನಪ್ಪ ಅಂತಂದರೆ ಈ ಒಂದು ನಾಯಕರು ಎಲ್ಲರೂ ಒಪ್ಪಿಕೊಂಡಿದ್ದಕ್ಕಾಗಿ ವಿಶೇಷವಾಗಿ ಏನಪ್ಪ ಅಂದರೆ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ JP ನಡ್ಡಾ ನನಗೆ ರಾಜ್ಯ ಘಟಕದ ಹೊಣೆ ವಹಿಸಿದ್ದಾರೆ. ನನ್ನನ್ನು ನಾನೇ ನಾಯಕ ಎಂದು ಎಲ್ಲಿಯೂ ಬಿಂಬಿಸಿಕೊಂಡಿಲ್ಲ, ಬದಲಿಗೆ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷ ವಹಿಸಿರುವ ಕೆಲಸ ಮಾಡುತ್ತಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದರು. ಇಲ್ಲ ನಾಯಕ ಅಲ್ಲ, ನನ್ನಿಂದ ನಡೆಯುವುದು ಅನ್ನೋ ಹೇಳಿದರೂ ಸಹಿತ ಇದೊಂದು ಗಂಭೀರವಾದಂಥ ಮತ್ತು ಬಹಳ ತಾಳ್ಮೆಯಿಂದ ಉತ್ತರ ಕೊಟ್ಟಂಥದ್ದಾಗಿದೆ ಅಂತ. ಇವರೆಲ್ಲರೂ ನಮ್ಮ ಹಿಂದೆ ಇದ್ದಾರಪ್ಪ, ಇನ್ನು ಒಪ್ತಿರೋ ಇಲ್ಲೋ ಅನ್ನುವಂಥ ಒಂದು ರೀತಿ ಬೆದರಿಕೆ ಹಾಕುವಂಥದ್ದು ಅದು. ಆದರೆ ಅನ್ನೋದಿಲ್ಲ ಅಲ್ಲೇ ಇಂಡೈರೆಕ್ಟಾಗಿ ಇವರೆಲ್ಲ ನನ್ನ ರಾಜ್ಯಗಳ ಅಧ್ಯಕ್ಷನೇ ಮಾಡಿದ ನಾನು ನಾಯಕ ಅಲ್ಲಪ್ಪ, ಅವರನ್ನು ನಾಯಕರು ಅನ್ನೋ ಜೊತೆಗೆ ಇಲ್ಲೇ ಟಾಂಗು ಕೊಟ್ಟಿದ್ದಾರೆ ರಮೇಶ್ ಅವರಿಗೆ. ನಾನು ನಾಯಕ ಅಲ್ರಿ, ನಾನು ಕಾರ್ಯಕರ್ತ, ನಾನು ಇದಕ್ಕೆ ಕೆಲಸ ಮಾಡ್ತೀನಿ ಅನ್ನುವಂಥದ್ದು. ಇದು ಹೇಗಪ್ಪ ಅಂತಂದ್ರೆ
ಇದು ಮತ್ತು ನಿಜವಾಗಿಯೂ ಮತ್ತು ಬಸವನವ್ರ ವಿಚಾರ ಕೇಳಿರ್ಬೋದು, ಅವ್ರು ನಾಯಕರು ಅದಕ್ಕೆ ಅದು ನನಗಿಂತ ಕಿರಿಯರಿಲ್ಲ ಅಂದಾಗ ಬಸವನವ್ರು ಭಾಳ ಎತ್ತರಕ್ಕೆ ಬೆಳೆದ್ರು. ಹಂಗಂತೇಳಿ ಇಲ್ಲಿ ಬಸವನವ್ರಿಗೆ ಹೋಲಿಕೆ ಮಾಡ್ತಾ ಇಲ್ಲ, ಅದರ ಭಾಷೆ ಹೆಂಗದಪ್ಪ ಅಂತಂದ್ರೆ ಭಾಷೆ ಮೇಲೆ ಹಿಡಿದಿದ್ದಂಥವ್ರು, ಮನಸ್ಸಿನ ಮೇಲೆ ಸ್ವಯಂ ಇದ್ದಂಥವ್ರು, ಏನನ್ನಾದ್ರು ಸಹಿತ ಸಮಸ್ಯೆ ಎದುರಿಸಿ ಗೆಲ್ಲುವಂಥವ್ರು ಇರ್ತಾರ ಅನ್ನೋಂಥದ್ದು. ಮತ್ತು ಅವ್ರ ಮಗನನ್ನು ನಮ್ಮ ಯಡಿಯೂರಪ್ಪನ ಭಾಳ ಚೆನ್ನಾಗಿ ಬೆಳೆಸಿದ್ದಾರೆ, ಬೆಳೆಸ್ತಾ ಇದ್ದಾರೆ ಅನ್ನೋದು ಈ ಮಾತುಗಳಿಂದ ಸ್ಪಷ್ಟ ಆಗ್ತಾ ಇರುತ್ತೆ. ಅಂದ್ರೆ ಈ ರಮೇಶ್ ಅವ್ರ ಮುಂದೆ ಎಂಥವ್ರ ಮುಂದೆ ಈ ದೊಡ್ಡ ಲೀಡರ್ಗಳನ್ನ ಬಿ ಜೆ ಪಿಯ ದೊಡ್ಡ ಲೀಡರ್ ಅಂತಂದು ಹೇಳ್ತಾ ಇದ್ದಾರೆ. ಅವ್ರು ಮಾಡ್ಯಾರ ನಾ ಆಗಿಲ್ಲ, ನಾ ನಾಯಕ ಅಲ್ಲ ಅನ್ನುವಂಥ ಒಂದು ಏನಪ್ಪ ಸರಳ ಮಾತು ಅನ್ನಿಸ್ತದ. ಅಲ್ಲೂ ವ್ಯಂಗ್ಯದ ಜೊತೆಗೆ ಇವರೆಲ್ಲರೂ ನನ್ನ ನಿಂತಿದ್ದಾರೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಇಷ್ಟು ಸುಲಭವಾಗಿ ಮುಗಿಯುವಂಥ ಕೆಲಸ ಅಲ್ಲ. ಯಾಕಪ್ಪ ಅಂತಂದರೆ ರಮೇಶ್ ಅವರು ಬರಿಷ್ಠ ನಾಯಕರಿರ್ಬೋದು, ಯತ್ನ ಅವರು ಇರ್ಬೋದು, ಅರವಿಂದ ಲಿಂಬಾವಳಿಯವರು ಇರ್ಬೋದು, ಎಲ್ಲರೂ ಇರ್ಬೋದು. ಆದರೆ ಇವರಲ್ಲಿ ಒಂದು ದೋಷ ಏನದಪ್ಪ ಅಂದರೆ ಇವರು ಯಾರೂ ಮಾಸ್ ಲೀಡರಲ್ಲ ಅಂತ. ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಬರಿಷ್ಠ ಇರ್ತಾರೆ, ಅದರಲ್ಲಿ ಸಂಶಯನೇ ಇಲ್ಲ. ಅವ್ರ ಜೊತೆ ಒಂದಿಬ್ಬರು ತರುವಂಥವ್ರು ಇದ್ದಾರೆ. ಆದರೆ ಇಡಿಯಾಗಿ ಕರ್ನಾಟಕದ ತುಂಬೆಲ್ಲ 130 150 ಇವರು ಹೇಳ್ತಾ ಇದ್ದಾರೆ ರಮೇಶ್ ಅವರು. ಅದು ಹಂಗೆ ಅನ್ನಿಸ್ತಾ ಇಲ್ಲ, ಏನೋ ಗೊತ್ತಿಲ್ಲ. ಅವರು ರಾಜಕೀಯ ಯಾವ ರೀತಿ ಮಾಡ್ತಾ ಇದ್ರು, ಯಾವ ರೀತಿ ವಿಚಾರ ಮಾಡ್ತಾ ಇದ್ರು, ಸಾಮೂಹಿಕ ಇರ್ತದೆ ಎಲ್ಲ ಭಾಗದ ಎಲ್ಲ ಲೀಡರ್ಗಳು ಬಂದರು, ಅವ್ರೆಲ್ಲ ಕೂಡ ಆಗ್ಬೋದು ಅನ್ನುವಂಥ ಅವ್ರು ತರ್ಕೊಂಡು ಸರಿ ಅದ. ಬಟ್ ಆದರೆ ಇವರು ಎಲ್ಲರೂ ಒಂದು ಆಗ್ಬೇಕಲ್ರಿ, ಸಾಮೂಹಿಕ ಲೀಡರ್ತು ಲೀಡರ್ತದಲ್ಲ, ಅದಕ್ಕೆ ಪ್ರಥಮ ವಿರೋಧಿನ ಯಡಿಯೂರಪ್ಪನವ್ರು ಆಗ್ತಾರೆ. ಅವ್ರು ನಮ್ಗೆ ಕೆಲವು ಮಂದಿ ತೊಗೊಂಡು ಇದು ಮಾಡಿ ಅಟ್ಯಾಕ್ ಮಾಡಿಸಕ್ಕೆ ಹಸ್ತಾರೆ. ಈಗ ಸುಳ್ಳು ಅದ ರೀ, ನಿಂದು ನೀನಪ್ಪ ನೀನು ಸುದ್ದದಿ ನೀನು ಸುದ್ದದಿ ಮಾ ಸ್ಟಾರ್ಟ್ ಅದು ಭಿನ್ನ ಅಭಿಪ್ರಾಯ ಬೆಳೆದೇ ಬೆಳೀತದೆ. ಮತ್ತು ಯಡಿಯೂರಪ್ಪನವ್ರು ಹಿಂದೂ ಸಾಕಷ್ಟು ಜನ ಈ ಲೋಕಲ್ ನಾಯಕರು ಇದ್ದಾರೆ, ನಿರಾಣಿಯವರು ಇದ್ದಾರೆ, ಮತ್ತೊಬ್ರು ಇದ್ದಾರೆ ನಿರಾಣಿಗೆ, ಮತ್ತು ನಮಗೆ ಯಾರಪ್ಪ ಅಂತಂದು ಎತ್ತಾರು ಗಣೇಶ ಕಂಟಕಿಲ್ಲ ಫುಲ್ ಎತ್ತಾಕ್ಗಳು, ಮತ್ತು ಅದೇ ಕಾಲಕ್ಕೆ ಲಿಂಬಾವಳಿಯವರು ಉಳಿದವ್ರ ಜೊತೆ ಹಂಗೆ ಹೇಳ್ಕೊಳ್ಳೋಂಥ ಒಳ್ಳೆ ಸಂಬಂಧ ಇಟ್ಕೊಂಡಿಲ್ಲ. ಅದು ಅವರು ಒಂದು 10 10 50 ಮಂದಿನ ಆರಿಸಿರುವಂಥ ಶಕ್ತಿನೂ ಹೊಂದಿಲ್ಲ. ಮುಂದಿನ ಜೊತೆಗೆ ನಮ್ಮ ಯತ್ನಾಳರವರು ತಮ್ಮ ಕ್ಷೇತ್ರದಲ್ಲಿ ಆರಿಸಿ ಬರ್ಬೋದು, ಒಂದು 4 ಕ್ಷೇತ್ರಗಳನ್ನು ಆರಿಸಿ ತರಬೇಕು ತರ್ತಾರೆ ಅನ್ನೋಂಥದ್ದಿಲ್ಲ. ಜೊತೆಗೆ ನಮ್ಮ ರಮೇಶ್ ಜಾರಕಿಹೊಳಿಯವರು ತಮ್ಮ ಜೊತೆಗೆ ಇನ್ನೊಂದಿಬ್ಬರು ತರಬಹುದು ನಾವು. ಆದರೆ ಇಡೀ ರಾಜ್ಯ ನೋಡೋದು ಬೇರೆ ಬೇರೆ ಕಡೆ, ಯಾಕಂದರೆ ಇರುವಂಥ 6 7 crore ಜನಸಂಖ್ಯೆ ಇದ್ದಾರೆ, 7 crore ಜನಸಂಖ್ಯೆ ಇದ್ದಾರೆ. ಅವರಿಗೆಲ್ಲ ಒಪ್ಪುವಂಥವ್ರು ಇವತ್ತು ಯಾರು ಬೆಳೆದಿದ್ದಾರಪ್ಪ ಅಂದರೆ ಇವತ್ತು ಸಿದ್ದರಾಮಯ್ಯವ್ರು ಬೆಳೆದಿದ್ದಾರೆ, ಅದೇ ಕಾಲಕ್ಕೆ ನಮ್ಮ ಯಡಿಯೂರಪ್ಪನವ್ರು ಬೆಳೆದಿದ್ದಾರೆ. ಈ ರೀತಿ ಬೆಳೆದು ನಿಲ್ಲುವಂಥ ಇನ್ನೊಂದು ಟೈಮ್ ತೊಗೊಳ್ತದೆ. ಬೆಳಿಗ್ಗೆ ಹೋದಿಂದ ಆಗಿದ್ದಿಲ್ಲ ಅಂತಲ್ಲ, ಇಂದಿನ ರಮೇಶ್ವರು ಬೆಳಿಬೋದು, ಜನ ಒಪ್ಪಿದ್ರೆ ಮೂದು ಹೋಗ್ಬಿಡ್ತು, ಇಲ್ಲಿ ಉಳಿದಂತೆ ಪ್ರಶ್ನೆ ಇಲ್ಲ. ಯಾಕಪ್ಪ ಅಂದರೆ ಯಾವ ಭ್ರಷ್ಟಾಚಾರದ ಆರೋಪ ಇರಲಿ, ಮತ್ತೆ ಆರೋಪ ಇರಲಿ, ಏನೂ ಇಲ್ಲ. ಜನ ಒಪ್ಪಿ ಮತ್ತೆ ಹಾಗೆ ಮೂದು ಹೋಗ್ಬಿಡ್ತಪ್ಪ, ಅವರು ಒಪ್ಪಿದಂಗಲ್ಲ. ಮತ್ತು ಯಾಕಂದ್ರೆ ಈಗ ಹಲವು ಸಲ ಚರ್ಚೆ ಮಾಡಿದಾಗ ಯಾವ ರಾಜಕೀಯ ಪಕ್ಷನೂ ಇವತ್ತು ಭ್ರಷ್ಟಾಚಾರ ಇಲ್ಲದ ಅಥವಾ ರಹಿತವಾದಂತ ಆಡಳಿತ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೊಟ್ಟಿಲ್ಲ, ಕೊಡ್ತಾ ಇಲ್ಲ ಅನ್ನೋದು ಅಷ್ಟು ಸ್ಪಷ್ಟವಂತೆ. ಹೀಗಾಗಿ ಅವರೇನೋ ಆರೋಪ ಮಾಡಲಿ, ಒಬ್ಬರೊಬ್ಬರು ಆರೋಪ ಮಾಡ್ತಿರ್ತಾರಲ್ಲ, ಅದು ನಡೀಲಿ. ಯಾಕಪ್ಪ ಅಂತಂದರೆ ಮತ ಗೆಲ್ಲುವ ಸಲುವಾಗಿ ಮತದಾರ ಮನಸ್ಸು ಸಲುವಾಗಿ ಮಾತಾಡ್ತಿರ್ತಾರೆ, ಅದೇ ಒಂದು ಅಂತಿಮ ಸತ್ಯ ಅಂತೂ ಅಲ್ಲ. ಈ ನೆಲೆಯಲ್ಲಿ ಇವತ್ತು ಯಡಿಯೂರಪ್ಪನವರು ಈ ಒಂದು ವಿಷಯವನ್ನು ಚಾಲೆಂಜ್ ತೆಗೆದುಕೊಂಡು ಯಾವ ರೀತಿ ಮುಂದಿನ ಹೆಜ್ಜೆಡ್ಬೋದು, ಈಗಾಗಲೇ ಉತ್ತರ ಕೊಟ್ಟು ಮುಗಿಸಿಬಿಟ್ರೀಗ. ವಿಜಯೇಂದ್ರ ಅವರು ಇಬ್ಬರ ಮಾತುಗಳಲ್ಲಿಯೂ ಗಂಭೀರತೆ ಇದ್ದರೂ ಸಹ ವಿಜಯೇಂದ್ರ ಅವರ ಮಾತುಗಳು ವಿಶೇಷವಾಗಿ ಅಹಂಕಾರದಿಂದ ಕೂಡಲಾರದಂತಹ ನಿಮ್ಮನ್ನೆಲ್ಲ ಕೂಡಿಸ್ಕೊಂಡು ಹೋಗ್ತೀವಪ್ಪ ನಾನು, ನಮ್ಮ ಹಿಂದೆ ಇವರೆಲ್ಲ ಮಾಡಿದ್ದಾರೆ ಅದಕ್ಕಾಗಿದ್ದೇನೆ. ಅದಕ್ಕೆ ಏಕಲಕ್ಕೆ ಒಂದು 3-4 ಉತ್ತರಗಳು ಇದ್ದಾವೆ ಅದರಲ್ಲಿ. ನೀವು ಮಾಡಿಲ್ಲಪ್ಪ ನಮ್ಮನ್ನು ಅಧ್ಯಕ್ಷರನ್ನಾಗೆ, ನಮ್ಮ ಮೇಲಿನವ್ರು ಮಾಡಿದ್ದಾರೆ, ನೀವು ಅದಕ್ಕೆ ಕೇಳ್ತಾ ಇದ್ದೀರಿ, ಅವ್ರು ಒಪ್ಪಿದ್ರೆ ನೋಡೋ ಚೇಂಜ್ ಆಗ್ತೀವಿ ನಾವಿಲ್ಲ ಅಂತ ಅಲ್ಲನೂ ಮಾತು ಅದ, ಜೊತೆಗೆ ಅವ್ರು ಸುಲಭ ಇಲ್ಲ ಅಂತೇಳಿ ಮೆಸೇಜು ಕೊಡ್ತಾ ಇದ್ದಾರೆ. ಹೀಗಾಗಿ ಬಿ ಜೆ ಪಿ ಇವತ್ತು ನಿಧಾನಕ್ಕೆ ಈಗಾಗಲೇ ಏನು ಗಳಿಸ್ಕೊಂಡಿತ್ತು ಒಂದು ಹೆಸರನ್ನು ಮತ್ತಷ್ಟು ಕಳ್ಕೊಳ್ತಾ ಇದೆ ಏನು ಅನ್ನೋಂಥದ್ದು. ಯಾಕಂದರೆ ಅಧಿಕಾರ ಬರಬೇಕಪ್ಪ ಅಂತ ಜನರಿಗೆ ಮುಟ್ಟುವಂಥದ್ದು ಮತ್ತಂತ ಯಾವ ಪ್ಲ್ಯಾನೂ ಇಲ್ಲಿ ಇವರಲ್ಲ, ಜನಕ್ಕೆ ಹೋಗಿ ಮುಟ್ಟುವಂಥ ಪ್ಲ್ಯಾನ್ಗಳು ಯಾವೂ ಇಲ್ಲ. ಯಾಕಂತಂದರೆ ಮೋದಿಯವರು ಎಲ್ಲ ಏನು ಘೋಷಣೆಗಳಿಗೆ ಎಲ್ಲ ಮಾಡಬೇಕಾಗಿತ್ತು ಎಲ್ಲ ಮಾಡಿ ಮುಗಿಸಿಬಿಟ್ಟಿದ್ದಾರೆ ಇವತ್ತು. ಯಾಕಂದರೆ 2 crore ಉದ್ಯೋಗ ಸೃಷ್ಟಿ ಮಾಡ್ತಾನಾದ್ರು ಮಾಡಲಿಲ್ಲ, 1,15,00,000 ರೂಪಾಯಿ ಪ್ರತಿಭಟನೆ ಕೊಡ್ತಾನಾದ್ರು ಅದಾಗಲಿಲ್ಲ. ಇಂಥ ಇನ್ನೂ ಸಾಕಷ್ಟು ರೀ, 1-2 ಹೇಳುವಂಥವು. ನಮೋ ಗಂಗೆ ಅಂತೇಳಿ ಏನೋ ನಮಾಮಿ ಗಂಗೆ ಅಂತ ಮಾಡಿದ್ರು, ನೀರು ಸ್ವಚ್ಛ ಮಾಡ್ತಾನೆ ಗಂಗೆ ಅಂತೇಳಿ, ಇದುವರೆಗೆ ಆಗಲಿಲ್ಲ. ಸ್ಮಾರ್ಟ್ ಸಿಟಿ ಆಗಲಿಲ್ಲ, ಒಂದು ಸ್ಮಾರ್ಟ್ ಹಳ್ಳಿ ಪ್ರತಿಯೊಬ್ಬ ಬಿಂಪಿಗಳನ್ನ ಮಾಡಿಸೋದ್ರು ಅದು ಆಗಿಲ್ಲ. ಯಾವುದಾಗಿದೆ ಏನಾಗಿದೆ ಮುಂದೆ ಡಿಮೋನಿಟೈಸೇಷನ್ ದೊಡ್ಡದು ಮಾಡಿದರು, ಇಲ್ಲ ಭಯೋತ್ಪಾದನೆ ಹೋಗ್ತದೆ ಅಂತ ಹೇಳಿದ್ರು, ಹಾಗೆ ಹೇಳಿದರು. ಇವತ್ತು ಸಹಿತ ಭಯೋತ್ಪಾದನೆ ಅಲ್ಲೆಲ್ಲ ಕಡಿಮೆ ಆಗಿರ್ಬೋದಿಲ್ಲ ಅಂತಲ್ಲ, ಆದರೂ ಇದರಿಂದ ಹೋಗಲಿಲ್ಲ ಡಿಮೋನಿಟೈಸೇಷನಿಂದ. ಮತ್ತು ಅದರಿಂದ ಏನಪ್ಪ ಅಂದರೆ ಒಂದು ಇದರ ಹಣ ಕಪ್ಪು ಹಣ ಹೊರಗೆ ಬರಲಿಲ್ಲ, ಕಪ್ಪು ಹಣ ಹೊರಗೆ ಬರ್ತದೆ ಹಾಗೆ ಹೀಗೆ ಮಾತಾಡಿದರು. ಮುಂದೆ ಈ ಭಯೋತ್ಪಾದನೆ ದುಡ್ಡು ಸಹಿತ ಮೊದಲಾಗ ಕಡಿಮೆ ಆಗೋದಂತ ಮಾಡಿದರು, ಅವು ಯಾವ ಆಗಲೇ ಇಲ್ಲ ಕೆಲಸಗಳು. ಹೀಗಾಗಿ ಡಿಮೋನಿಟೈಸೇಷನ್ ಆಗಿರ್ಬೋದು ಅಥವಾ ಅದ್ರ ಜೊತೆ ಇನ್ನೂ ಅನೇಕ ಕೆಲ ಏನು ಕಾರ್ಯಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ಯಾವ ಯೋಜನೆಗಳು ಸಹಿತ ಪ್ರಚಾರ ಪಡೋದು ವಿನಃ ಅವು ಕಾರ್ಯರೂಪಕ್ಕ ಇನ್ನೂ ಬಂದಿಲ್ಲ, ಇನ್ನೂ ಬರೋದ್ರಲ್ಲಿ ಇದ್ದಾವೆ, ಇನ್ನೊಂದು 5 ವರ್ಷ ಟೈಮ್ ತೊಗೊಳ್ತಾನೆ ಇದ್ದಾರೆ. ಹೀಗಾಗಿ ಇವತ್ತು
ಈ ಒಂದು ಅವರೊಳ ಮಧ್ಯದ ಸಂಘರ್ಷ, ವಿಜಯೇಂದ್ರ ವರ್ಸಸ್ ರಮೇಶ್ ಅಥವಾ ಯತ್ನ, ಈ ಒಂದು ಸಂಘರ್ಷ ಏನಾಗ್ತದಪ್ಪ ಅಂದರೆ ಪಾರ್ಟಿ ಹೊಡೆತ ಕೊಡ್ತದೆ ಅನ್ನೋದು ಅಷ್ಟು ಸತ್ಯದ. ಬಟ್ ಆದರೂ ಅವ್ರಿಗೊಂದು ಭಯ ಎರಡೂ ಪಕ್ಷಗಳಿಗೆ, ಅದರಲ್ಲಿ ಮುಖ್ಯ ರಮೇಶ್ ಮತ್ತು ಅವ್ರ ಗೆಳೆಯರಿಗೆ. ಈಗ ನಾವು ಬಿಟ್ಟರೆ ಯಡಿಯೂರಪ್ಪನವ್ರನ್ನ, ಅವ್ರ ಮಗನ ಬಿಟ್ಟರೆ, ಮಗಿನ ವಯಸ್ಸು ಸಾಕಷ್ಟು ಅದ, ಅಷ್ಟರೊಳಗೆ ನಾವು ಏನು ಆಗಲಿಕ್ಕೆ ಸಾಧ್ಯ ಇಲ್ಲ. ಬಿ ಜೆ ಪಿಯಿಂದ ಅವರ ಮುಖ್ಯಮಂತ್ರಿ ಆಗುವಂಥದ್ದು, ಮುಖ್ಯ ಸ್ಥಾನ ಅವರು ಕೊಂಡು ಹೋಗ್ತಾರೆ, ನಾವು ಕೇವಲ ಅವ್ರ ಹಿಂಬಾಲಕರಾಗುವಂಥ ಪ್ರಸಂಗ ಬರ್ತದೆ ಅನ್ನೋಂಥ ಒಂದು ಆತಂಕ ಅವರಲ್ಲಿರುವುದರಿಂದಾಗಿ ಈ ಎಲ್ಲ ತಿಕ್ಕಾಟಗಳು ಶುರು ಆಗ್ತಾ ಇದ್ದಾವೆ. ಮತ್ತು ಅದೇ ಕಾಲಕ್ಕೆ ವಿಜೇಂದ್ರ ಅವ್ರಿಗೂ ಸಹಿತ ಶತಾಯಘಾತ, ಇದನ್ನು ಬಿಟ್ಟುಕೊಡುವ ಸ್ಥಿತಿ ಒಳಗೆ ಅವ್ರಿಗೂ ಇಲ್ಲ. ಆಲ್ರೆಡಿ ಲೋಕಸಭಾ ಚುನಾವಣೆಯಲ್ಲೂ ಒಳ್ಳೆಯ ರಿಸಲ್ಟನ್ನು ಮಾಡಿ ತೋರಿಸಿದ್ದಾರೆ. ಮತ್ತು ಅದು ಹಿಂದಿನ ಚುನಾವಣೆಯಲ್ಲಿ ವಿಧಾನಸಭೆ ಚುನಾವಣೆ ಅವರ ಅಪ್ಪನ ಬಿಟ್ಟಿದ್ದಕ್ಕಾಗಿ ಇಲ್ಲಿ ಕರ್ನಾಟಕದಲ್ಲಿ ಬಿ ಜೆ ಪಿ ಅಂತ ಹೊಡೆತ ತಿಂತು ಅನ್ನೋ ಸಹಿತ ಎಲ್ಲರೂ ಸ್ವತಃ ಮೋದಿಯವ್ರು ನೋಡ್ಕೊಂಡು ಎಲ್ಲ ಅನುಭವಿಸಿದ್ದಾರೆ. ಇದು ಬಿ ಎಲ್ ಸಂತೋಷ್ ಅವರಿಗೂ ಅನುಭವ ಬಂದಂಥ ವಿಷಯ ಆಗಿದೆ. ಹೀಗಾಗಿ ಮೊನ್ನೆ ಬಂದಾಗ ಒಂದು ಈ ಹಿಂದೆ ನಡೆದಂಥ ಒಂದು ಮೀಟಿಂಗ್ದಲ್ಲೇ ಬೆಂಗಳೂರಲ್ಲಿ ಅವ್ರಿಗೆಲ್ಲರೂ ಕರೆದು ಹೇಳಿದ್ರು, ಇಲ್ಲಪ್ಪ ಈ ಟಿಕ್ ಕಾಟ್ಬೇಡ್ರಿ, ಈ ವಿಜಯೇಂದ್ರ ಅವ್ರ ನಾಯಕತ್ವದಲ್ಲಿ ಮುಂದುವರೆ. ಅವ್ರು ಹೇಳೋ ಸರಿ, ಅದು ಬಿ ಜೆ ಪಿ ಉಳಿದ್ರೆ ಎಲ್ಲ ನಾಯಕರು, ಬಿ ಜೆ ಪಿ ಉಳಿಲಿಕ್ಕೆ ಎಲ್ಲಿ ನಾಯಕರು ರೀ ಅನ್ನೋದು ಪ್ರಶ್ನೆ ಅವ್ರದ್ದು. ಪಾರ್ಟಿ ದೃಷ್ಟಿ, ಹಿತದೃಷ್ಟಿಯಿಂದ ಇತ್ತೀಚೆಗಿಂತ ನಿಮ್ಗೆ ಗೊತ್ತದೆ, ಮೋದಿ ಅವ್ರಿಗಿಂತ ಹೆಚ್ಚಿಗೆ ಆರ್ ಎಸ್ ಎಸ್ ಈ ಎಲ್ಲ ಕೆಲಸಗಳಲ್ಲೇ, ವಿಶೇಷವಾಗಿ ಸಂಘಟನೆ ಆಗಿರ್ಬೋದು, ಮತ್ತೆನ ಆಗಿರ್ಬೋದು, ಮೋದಿಯವರು ಸ್ವಲ್ಪ ಬದಿಗೆ ಸೇರಿಸಿ ತಾವು ಆ ನೇತೃತ್ವ ಮಾಡ್ತಾ ಇದ್ದಾರೆ. ಇವತ್ತು ಇವ್ರು ಮಾತಾಡಿದ್ದು ನೋಡಿದಾಗ ಇವರೆಲ್ಲ ಈ ಮೀಟಿಂಗ್ ಮಾಡಿ ಇವ್ರಿಗೆ ಆದೇಶ ಕೊಟ್ಟಿದ್ದರು ಅಥವಾ ಸೂಚನೆ ಕೊಟ್ಟಿದ್ದರು, ಅದಕ್ಕೆ ವಿರುದ್ಧವಾದಂಥ ಮಾತುಗಳನ್ನು ಮಾತಾಡ್ತಾ ಇದ್ದಾರೆ. ಮತ್ತು ಜೊತೆಗೆ ನಾವು 130 ಸೀಟ್ ತರ್ತಾರೆ ಅನ್ನುವಂಥ ಮಾತನ್ನು ಹೇಳೋ ಮೂಲಕ ಅವರೊಬ್ಬರನ್ನು ಸಾಧ್ಯ ಇಲ್ಲ, ನಾವು ಮಾಸ್ಟರ್ ಇದ್ದೀವಿ, ನಮ್ಮಲ್ಲಿ ಎಲ್ಲರೂ ಕೂಡಿದ್ರೆ ಆಗ್ತದೆ, ಸಾಮೂಹಿಕ ನೇತೃತ್ವಕ್ಕೆ ಇಲ್ಲಿ ಅವಕಾಶ ಕೊಡ್ರಿ, ಅವ್ರನ್ನ ಬಂದು ತೆಗೆದುಹಾಕ್ರಿ ಆ ಮಂಚಾನದ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ತಮ್ಮ ಒಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಹೇಳೋ ಮೂಲಕ ಈ ಒಂದು ಏನಪ್ಪ ಇಂದಿಲ್ಲ ನಾಳೆ ಸ್ವಲ್ಪ ಆರ್ಬೋದು, ಭಿನ್ನಾಭಿಪ್ರಾಯ ಮರಿ ಆಗ್ಬೋದು ಅಂತ ಅಂದ್ಕೊಂಡಂತಹ ಒಂದು ಜನರಿಗೆ, ಅದು ಬಿ ಜೆ ಪಿಗೆ, ಅದರಲ್ಲೂ ಆರ್ ಎಸ್ ಎಸ್ ನಾಯಕರಿಗೆ ಇದೊಂದು ನುಂಗಲಾರ ಬಿಸಿ ತುಪ್ಪ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬಟ್ ಈ ಮಾತುಗಳು ಎಷ್ಟರ ಮಟ್ಟಿಗೆ ಮಾತುಗಳು ಈ ಒಂದು ಇವತ್ತಿನ ರಾಜಕೀಯಕ್ಕೆ ಏನೇನು ಆಗ್ಬೋದು ಅನ್ನೋದು ಮುಂಬರುವ ದಿನಗಳಲ್ಲಿ ನೋಡ್ತಾ ಹೋಗುವಂಥ ಹೋಯ್ತಾ. ಬಟ್ ಒಂದು ತಿಂಗ್ ಏನಪ್ಪ ಅಂತಂದರೆ ಈಗ ಆಗಿದ ಡೆವಲಪ್ಮೆಂಟ್ ನೋಡಿದರೆ ಮೋಸ್ಟ್ಲಿ ಈ ಒಂದು ಪ್ಯಾಚ್ ವರ್ಕ್ ಏನು ಮಾಡಿದ್ರು ಆರ್ ಎಸ್ ಎಸ್ ಅವರು, ಇದು ಮೋಸ್ಟ್ಲಿ ಆಗಲಿಕ್ಕಿಲ್ಲ. ಯಾಕೆಂದರೆ ಎಲ್ಲ ಸಾಧಕ ಬಾಧಕಗಳನ್ನ ವಿಚಾರ ಮಾಡಿಕೊಂಡು ಇವತ್ತು ಇಲ್ಲಿವರೆಗೆ ಯತ್ನಾದರೂ ಮಾತಾಡ್ತಾ ಇದ್ದರು, ಈಗ ರಮೇಶ್ ಜಾರಕಿಹೊಳಿ ಅವರು ಮಾತಾಡ್ತಾ ಇದ್ದಾರೆ. ಮುಂದಾಳ ತೆಗೆದುಕೊಂಡ ಮೋಸ್ಟ್ಲಿ ಇದು ಇನ್ನೂ ಸೀರಿಯಸ್ ಆಗ್ತಾ ಇದೆ ಅನ್ನೋದು ಅಷ್ಟು ಸ್ಪಷ್ಟ ಆಗ್ತದೆ. ಇನ್ನು ಯಡಿಯೂರಪ್ಪರು ಈ ಕಡದಲ್ಲಿ ಇಳಿಬೋದು ಇಷ್ಟರೊಳಗೆ ಅವರು ಇಳಿತಾರೆ ಇಲ್ಲ ಅಂತಲ್ಲ, ಯಾಕಂದರೆ ಈಗ ಮಗನ ಅಸ್ತಿತ್ವದ ಪ್ರಶ್ನೆ ಅದ, ಡೂ ಆರ್ ಡೈ, ಮಗನ ರಾಜಕೀಯ ಭವಿಷ್ಯ ಹಾಳಾಗಿ ಹೋಗೋ ಸಾಧ್ಯತೆಗಳಿದ್ದಾವೆ. ಮತ್ತು ಅವ್ರು ತಾವು ಜೀವಂತ ಇರೋದ್ರೊಳಗೇನ ಅವರು ಒಂದು ಅಸ್ತಿತ್ವ ಕೊಟ್ಟು ಮುಂದಿನ ಹೆಜ್ಜೆ ಇಡಬೇಕಂತ ಅವ್ರು ತಿಳಿದಿದ್ದಾವೆ. ಮತ್ತು ಅವ್ರಿಗೂ ಅನಿವಾರ್ಯ ಆಗಿದೆ. ಈಗ ಇಲ್ಲಿ ಎದರ ಬದರ ಆಗಿಬಿಡ್ತು, ಈಗ ಎದರ ಬದರ ಯಾರು ತೀರಿಸೋದು ನೋಡು. ಇದಕ್ಕೆ ಮತ್ತೆ ಇನ್ನ ಮೋದಿಯವರ ಪ್ಲ್ಯಾನ್ ಹಾಕ್ತಾರೆ, ಅದ್ರ ಜೊತೆಗೆ ಶಾರ್ ಅವರು ಏನು ಮಾಡ್ತಾರೆ, ಇವರೆಲ್ಲ ಕೂಡಿ ಇಲ್ಲಿ ತಂದಿಸ್ತಾರೆ. ಇದನ್ನು ಸಹಿತ ನಾವು ಸೂಕ್ಷ್ಮವಾಗಿ ನೋಡ್ತಾ ಈಗಾದಂತಹ ಈ ಬೆಳವಣಿಗೆ ಬಿ ಜೆ ಪಿಯ ಭವಿಷ್ಯದ ದೃಷ್ಟಿಯಿಂದ ಒಂದಿಷ್ಟು ಏನಪ್ಪ ಅಂತಂದರೆ ಗೊಂದಲ ಮೂಡಿಸೋದಷ್ಟೇ ಅಲ್ಲ, ಮತ್ತಷ್ಟು ಕಾಂಗ್ರೆಸ್ಗೆ ಬಲ ತುಂಬುವಂಥ ವಿಷಯ ಆಗಿದೆ ಅಂತೇಳಿ ಭಾಳಷ್ಟು ರಾಜಕೀಯ ತಜ್ಞರು, ರಾಜಕೀಯ ವಿಶ್ಲೇಷಕರು ಮಾತಾಡ್ತಾ ಇದ್ದಾರೆ. ಆದರೆ ಇದರಿಂದಾಗಿ ಈ ಬಿ ಜೆ ಪಿ ಇಲ್ಲಿವರೆಗೆ ಏನು ಕಾಂಗ್ರೆಸ್ ಮಾಡಿದ ತಪ್ಪುಗಳಿಂದ ಲಾಭ ಪಡ್ಕೊಂಡು ಒಂದು ಒಳ್ಳೆಯ ಹೆಜ್ಜೆ ಇಡ್ತ ಮುಂದೆ ಹೊಂಟಿತ್ತು, ಅದಕ್ಕೆ ಒಂದಿಷ್ಟು ಹಿನ್ನಡೆ ಆಯ್ತೇನೋ ಅಂತೇಳಿ ಆತಂಕ ವ್ಯಕ್ತಪಡಿಸ್ತಿದ್ದಾರೆ ಬಿ ಜೆ ಪಿಯವರು. ಇನ್ನು ನೋಡಬೇಕು ಏನು ಹಾಕ್ಸೋದು, ಏನಾದರೂ ಆಗಲಿ ಇದಂತ ಡೆವಲಪ್ಮೆಂಟ್ ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡಬೇಕಾಗಿತ್ತು, ಚರ್ಚೆ ಮಾಡಿದ್ದೀನಿ. ಮುಸ್ಲಿಮ್ ಲೈಕ್ ಆಗಿರ್ಬೋದು, ಲೈಕ್ ಆಗದೇ ಇರ್ಬೋದು, ಲೈಕ್ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಜೊತೆಗೆ ಕಾಮೆಂಟ್ ಮಾಡೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಅದರೊಂದಿಗೆ ಹೇ ಸಿದ್ದರಾಮಯ್ಯ ಸತ್ಯದ ಕೈಗಡಿ, ಇದರ ಸಬ್ಸ್ಕ್ರೈಬ್ ಆಗೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ವಂದನೆಗಳು.